ಬಹಳ ಮಜವಾದ ವಿಷಯ ಹೇಳ್ತೀನಿ ಫಲಿತಾಂಶವನ್ನು ನಿಮ್ಮ ಮುಂದೆ ಇಡೋಕ್ಕಿಂತ ಮುಂಚೆ ನಾನೊಂದು ಎರಡು ನಿಮಿಷ ತಗೊಳ್ತೀನಿ ಆಮೇಲೆ ಬ್ರೇಕಿಂಗ್ ಪ್ಲೇಟ್ಗಳನ್ನು ಫಲಿತಾಂಶವನ್ನು ಪ್ಲೇ ಮಾಡಿಕೊಳ್ಳೋಣ ನಾವು ನಮ್ಮದು ಈ ನಂಬರ್ ಏನಿದೆ ಟೆಲಿಫೋನ್ ನಂಬರ್ ಏನಿದೆ ಅದನ್ನು ಬೇಕಬೇಕಾದ ಪಾರ್ಟಿಯವರು ಬೇಕಬೇಕಾದ ರೀತಿಯಲ್ಲಿ ಸೇವ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೀವು ಟ್ರೂ ಕಾಲರಲ್ಲಿ ಹಾಕಿದ್ರೆ ಒಬ್ಬನಿಗೆ ಏನು ಬರ್ತದೆ ಬಿ ಜೆ ಪಿ ನಂಬರ್ ಅಂತ ಬರ್ತದೆ ಇನ್ನೊಬ್ಬರಿಗೆ ಏನಂತ ಬರ್ತದೆ ಜೆ ಡಿ ಎಸ್ ನಂಬರ್ ಅಂತ ಬರ್ತದೆ ಇನ್ನೊಬ್ಬರಿಗೆ ಏನಂತ ಬರ್ತದೆ ಕಾಂಗ್ರೆಸ್ ನಂಬರ್ ಅಂತ ಬರ್ತದೆ ಅದು ಟ್ರೂ ಕಾಲರಲ್ಲಿ ತೋರಿಸೋದದು ನಮ್ಮದು ನಿಜವಾದ ಕಾಲರು ಇದು ನೋಡಿ ಕಾಣ್ತಾ ಇದೆಯಲ್ಲ ನಿಮಗೆ ಇದು ಟ್ರೂ ಕಾಲರು ಇವರೆಲ್ಲರೂ ಇಲ್ಲಿ ನಿಂತಿರ್ತಾರಲ್ಲ ಮತ್ತು ಕೂತ್ಕೊಂಡಿರ್ತಾರಲ್ಲ ಇದನ್ನು ಮಾನಿಟರ್ ಮಾಡ್ತಾ ನಿಂತ್ಕೊಂಡು ಎಲ್ಲ ಇದರ ಬಗ್ಗೆ ವಿಶ್ಲೇಷಣೆಗಳನ್ನು ಮಾಡ್ತಿರ್ತೀವಲ್ಲ ಇದು ಸ್ವಾಮಿ ಟ್ರೂ ಕಾಲರು ಅದು ಅಲ್ಲ ಇದು ಯಾವ ಪಾರ್ಟಿಗೂ ಸೇರಿದ ನಂಬರ್ ಅಲ್ಲ ಸರ್ ಒಂದೇ ನಂಬರ್ ಇದೆ ಒಂದೇ ನಂಬರ್ಲಿ ನಿಮಗೆ 15,000 ಕಾಲಿಂಗ್ ಮುದ್ರಾ ಲೋನ್ಗೋಸ್ಕರ 16 ಬ್ಯಾಂಕ್ ಕಲ್ದು ಸುಸ್ತಾಗಿದ್ದೀರಾ ಈಸಿಯಾಗಿ 10 ಲಕ್ಷ ಮುದ್ರಾ ಲೋನ್ ಪಡ್ಕೊಳ್ಳೋದು ಹೇಗೆ ಅಂತ ಕಲಿಬೇಕಾ ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ ಬರ್ತದೆ ಒಂದೇ ನಂಬರ್ ಇರ್ತದೆ ಆದರೆ ಇಲ್ಲಿ ಕನೆಕ್ಷನ್ 25 ಇದೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಒಂದಿಷ್ಟು ಜನ ಸರ್ ಬಿ ಜೆ ಪಿ ನಂಬರು ಅಂತ ಸೇವಾ ಪಡೆದ ಸರ್ ಏನು ಸರ್ ಇದು ಜೆ ಡಿ ಎಸ್ ನಂಬರ್ ಅಂತ ಸೇವಾ ಪಡೆದೆ ಸರ್ ಏನು ಸರ್ ಇದು ಕಾಂಗ್ರೆಸ್ ಅಂತ ಸೇವಾ ಆಗಿಬಿಟ್ಟಿದೆ ಸರ್ ಏನು ಸರ್ ಇದು ಯಾರೂ ಸೋದರ ಮಾವನ ಮಕ್ಕಳು ಇಲ್ಲವೇ ಇಲ್ಲ ನಮಗೆ ಬಿ ಜೆ ಪಿಲೂ ಇಲ್ಲ ಜೆ ಡಿ ಎಸ್ನಲ್ಲೂ ಇಲ್ಲ ಕಾಂಗ್ರೆಸ್ನಲ್ಲಿ ಮೊದಲೇ ಇಲ್ಲ ಸೊ ನೋಬಡಿ ಈಸ್ ಎ ಸೋದರ ಮಾವನ ಮಕ್ಕಳು ಫಾರ್ ಅಸ್ ದಿಸ್ ಈಸ್ ಒನ್ ಆಫ್ ದಿ ಮೋಸ್ಟ್ ಟ್ರಾನ್ಸ್ಪರೆಂಟ್ ಸರ್ವೇಸ್ ಎವರ್ ಕನ್ನಡದ ಮಾಧ್ಯಮ ಇತಿಹಾಸದಲ್ಲಿ ಬನ್ನಿ ಇದರ ಜೊತೆ ಜೊತೆಗೇನೆ ಇದನ್ನು ಹೇಳ್ತಾನೆ ಫಲಿತಾಂಶದ ಕಡೆಗೆ ನಾವು ನೀವು ಗಮನ ಹರಿಸಿ ಬಿಡೋಣ ಇವತ್ತಿನ ಕಾಲ್ ಮಾಡಿ ವೋಟ್ ಮಾಡಿ ಸರ್ವೇಯ ಮತದಾನ ಅಂತ್ಯವಾಗಿದೆ ಸಿಕ್ಕಾಪಟ್ಟೆ ಜನ ಕಾಲ್ ಮಾಡಿದ್ದಾರೆ ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಪವರ್ ಟಿವಿಗೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಕರೆಗಳು ಬಂದಿದ್ದಾವೆ ಕ್ವಿಕ್ಲಿ ಹೋಗ್ಬಿಡ್ತೀನಿ ನಾನು ಖಾನಾಪುರ ವಿಧಾನಸಭಾ ಕ್ಷೇತ್ರದ ಮತದಾರರಿಂದ ಯಾವ ಪಕ್ಷಕ್ಕೆ ಹೆಚ್ಚು ಮತ ಖಾನಾಪುರದಲ್ಲಿ ಟ್ರೆಂಡ್ ಹೆಂಗಿದೆ ಸದ್ಯಕ್ಕೆ ಪಕ್ಷಗಳ ಬಲಾಬಲ ಹೆಂಗಿದೆ ಸ್ವಾಮಿ ಬನ್ನಿ ಗಮನಿಸೋಣ ಎಷ್ಟು ಕರೆಗಳು ಬಂದವು ಈ ರಣರಂಗದ ರಣಕಲಿ ಯಾರು ಇದು ಬಹಳ ದೊಡ್ಡ ಪ್ರಶ್ನೆ ಪ್ರಶ್ನೆಗೆ ಉತ್ತರ ನಮ್ಮ ಪವರ್ ಟಿವಿಯ ಫೋನ್ ಎಲೆಕ್ಷನ್ ಸರ್ವೆನಲ್ಲಿ 13,439 ಮತಗಳನ್ನ ನಾವು ಪಡೆದುಕೊಂಡ್ವಿ ಕಾಲ್ಸ್ಗಳನ್ನು ರಿಸೀವ್ ಮಾಡಿದ್ವಿ ಪುರುಷರು 12,149 ಹೆಣ್ಮಕ್ಕಳು ಓ ಫ್ಯಾಂಟಾಸ್ಟಿಕ್ 1,290 ಜನ ಹೆಣ್ಮಕ್ಕಳು ಇನ್ನು ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಮತಗಳು ಬಿದ್ದಿದ್ದಾವೆ ಅಂತ ನಾವು ಈಗ ಗಮನಿಸೋಣ ಬನ್ನಿ ಇತರೆ ಪಕ್ಷದ ಅಭ್ಯರ್ಥಿಗಳು 162 ಮತಗಳನ್ನು ಪಡೆದುಕೊಂಡ್ರು ಅವರು ಇವರು ಮತ್ತೊಂದು ಪಾರ್ಟಿ ಮಗದೊಂದು ಪಾರ್ಟಿ ಅಂತ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಬಿ ಜೆ ಪಿ ಹ್ಯಾಸ್ ಟೇಕನ್ ಮ್ಯಾಸಿವ್ ನಂಬರ್ ಆಫ್ ವೋಟ್ಸ್ 9,038 ಗಂಡಸರು 8,054 ಜನ ವೋಟ್ ಮಾಡಿದ್ದಾರೆ ಹೆಣ್ಮಕ್ಳು 984 ಜನ ಖಾನಾಪುರದಲ್ಲಿ ವೋಟ್ ಮಾಡಿದ್ದಾರೆ ಜಾತ್ಯತೀತ ಜನತಾದಳಕ್ಕೆ ಮತದಾರರು ಒಟ್ಟು 502 ಮತಗಳನ್ನು ಹಾಕಿದ್ದಾರೆ ಜೆ ಡಿ ಎಸ್ಗೆ ಗಂಡಸರು 486 ಜನ ವೋಟ್ ಹಾಕಿದ್ದಾರೆ ಹೆಣ್ಣುಮಕ್ಕಳು 16 ಮತಗಳನ್ನು ಹಾಕಿದ್ದಾರೆ ಕಾಂಗ್ರೆಸ್ ಪಕ್ಷದ ಪರ ಚಲಾವಣೆಯಾಗಿರುವ ಮತಗಳ ಸಂಖ್ಯೆ 3,737 ಪುರುಷರು 3,455 ಜನ ವೋಟ್ ಹಾಕಿದ್ದಾರೆ ಹೆಣ್ಮಕ್ಳು ಟೋಟಲಿ 282 ಜನ ವೋಟ್ ಹಾಕಿದ್ದಾರೆ ಸೊ ಬಿ ಜೆ ಪಿ ಇಸ್ ಹ್ಯಾವಿಂಗ್ ಎ ಕ್ಲಿಯರ್ ಎಡ್ಜ್ ಫಾರ್ ಶೋರ್ ಅಂತ ಸ್ಪಷ್ಟವಾಗಿ ನಾವು ನೀವು ಗಮನಿಸಬಹುದಾಗಿದೆ ಖಾನಾಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರ ಶೇಕಡ 28 ಭಾರತೀಯ ಜನತಾ ಪಕ್ಷಕ್ಕೆ ಒಟ್ಟು ಶೇಕಡ 67 ಮತಗಳು ಚಲಾವಣೆಯಾಗಿದ್ದಾವೆ ಜಾತ್ಯತೀತ ಜನತಾದಳ ಪಕ್ಷದ ಪರ ಶೇಕಡ 4 ಮತಗಳು ಮಾತ್ರ ದಾಖಲಾಗಿದ್ದಾವೆ ಇತರ ಅಭ್ಯರ್ಥಿಗಳ ಪರ ಶೇಕಡ 1 ಮತವನ್ನು ಮತದಾರ ಪ್ರಭುಗಳು ಹಾಕಿದ್ದಾರೆ ಇದು ನಮ್ಮ ಇವತ್ತಿನ ಮೊದಲ ಫಲಿತಾಂಶದ ಕಂಪ್ಲೀಟ್ ಡೀಟೇಲ್ನ ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೀವಿ ಗಮನಿಸಿ ಖಾನಾಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ವಿರುದ್ಧ ಬಿ ಜೆ ಪಿಗೆ ನಮ್ಮ ಕರೆಗಳ ಲೆಕ್ಕಾಚಾರದ ಆಧಾರದಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದ ಮುನ್ನಡೆ ಇದೆ ದಟ್ ಈಸ್ ಅ ಮ್ಯಾಸಿವ್ ಲೀಡ್ ಆಫ್ 5,301 ವೋಟ್ಸ್ ಸಾರ್ ಗ್ರೌಂಡ್ ರಿಯಾಲಿಟಿ ಹಂಗೆ ಸಾರ್ ಹಿಂಗೆ ಸಾರ್ ನಾನು ಎಲ್ಲ ಒಪ್ಕೊಳ್ತೀನಿ ಇಲ್ಲ ಅಂತ ಅನ್ನೋದಿಲ್ಲ ನಾನು ಫೋನ್ ಟ್ರೆಂಡ್ ಮಾತ್ರ ನಿಮ್ಮ ಮುಂದೆ ಸ್ಪಷ್ಟಪಡಿಸ್ತಾ ಇರೋದು ಇನ್ನು ಮುಂದೆ ಬೇರೆ ಏನು ಬೇಕಾದರೂ ಕೂಡ ಆಗ್ಬೋದು ಕಾಂಗ್ರೆಸ್ಸಿನ ಅಂಜಲಿ ನಿಂಬಾಳ್ಕರ್ಗೆ ಖಾನಾಪುರದಲ್ಲಿ ಹಿನ್ನಡೆ ಇದೆ ಬಹಳ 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 ಪ್ರಶ್ನೆ ಖಂಡಿತವಾಗ್ಲೂ ಕೂಡ ಇದೆ ಆದರೆ ಫೈಟ್ ಇಲ್ವಾ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಡುವೆ ಯಾಕಿಲ್ಲ ಸರ್ ಖಂಡಿತವಾಗ್ಲೂ ಕೂಡ ಫೈಟ್ ಇದೆ ಆಡಳಿತ ವಿರೋಧಿ ಅಲೆಯನ್ನು ಶಾಸಕಿ ಅಂಜಲಿ ನಿಂಬಾಳ್ಕರ್ ಅವರು ಅಂದರೆ ಅವರ ಆಡಳಿತ ವಿರೋಧಿ ಅಲೆಯನ್ನು ಅವರು ಫೇಸ್ ಮಾಡ್ತಿದ್ದಾರಾ ಬಿ ಜೆ ಪಿಯಿಂದ ಟಿಕೆಟ್ಗಾಗಿ ಖಾನಾಪುರ ಕ್ಷೇತ್ರದಲ್ಲಿ ಏನು ಫೈಟ್ ಮೇಲೆ ಫೈಟು ಫೈಟ್ ಮೇಲೆ ಫೈಟು ದಿಲೀಪ್ ಅವರ ಹೆಸರು ಬಹಳ ಮುಂಚೂಣಿಯಲ್ಲಿದೆ ವಿಠಲ್ ಹಲಗೇಕರ್ ಇದ್ದಾರೆ ಅರವಿಂದ್ ಪಾಟೀಲ್ ಇದ್ದಾರೆ ದಿಲೀಪ್ ಅವರ ಹೆಸರಲ್ಲಿ ಸಿಕ್ಕಾಪಟ್ಟೆ ಜನ ಕಾಲ್ ಮಾಡಿ ಸಾರ್ ಇವರು ನಮಗೆ ಬೇಕು ಸಾರ್ ಇವ್ರ ಹೆಸರಲ್ಲಿ ನಾವು ವೋಟ್ ಹಾಕ್ತಾ ಇದ್ದೀವಿ ಸಾರ್ ಅಂತ ಅವರ ಹೆಸರನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ರು ಇನ್ನೂ ಹಲವರ ಹೆಸರುಗಳನ್ನು ಕೂಡ ಹೇಳಿದ್ರು ಆದರೆ ಜೆ ಡಿ ಎಸ್ದು
ಏನೋ ನಡೀತಾ ಇಲ್ಲ ಅಂತ ಅನ್ಸ್ತಾ ಇದೆ. ಸದ್ಯದ ಟ್ರೆಂಡ್ ಪ್ರಕಾರ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವೇ ಬಹಳ ದೊಡ್ಡ ಮಟ್ಟದ ಮುನ್ನಡೆಯನ್ನ ಪಡೆದುಕೊಂಡಿದೆ. ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಗಮನಿಸಿ ಬಿಡೋಣ. ಬಿಜೆಪಿ 67%, ಕಾಂಗ್ರೆಸ್ 28%, ಜೆಡಿಎಸ್ 4%, ಇತರರು 1%. ಸೊ ಮತ್ತೊಂದು ಕ್ಷೇತ್ರ, ಮತ್ತೊಂದು ಫಲಿತಾಂಶ, ಮತ್ತೊಂದು ಸರ್ವೆ ನಿಮ್ಮ ಮುಂದೆ 5:00. ಥ್ಯಾಂಕ್ ಯು, ನಮಸ್ತೆ. ಮುದ್ರಾ ಲೋನ್ಗೋಸ್ಕರ 16 ಬ್ಯಾಂಕ್ ಕಲ್ದು ಸುಸ್ತಾಗಿದ್ದೀರಾ? ಈಸಿಯಾಗಿ 10 ಲಕ್ಷ ಮುದ್ರಾ ಲೋನ್ ಪಡ್ಕೊಳ್ಳೋದು ಹೇಗೆ ಅಂತ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.